ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಅರ್ಜುನ್ ಎಸ್ ಕಶ್ಯಪ್, ಶ್ವಾಸಕೋಶ ತಜ್ಞ, ಶ್ರೀ ಶಂಕರ ಕ್ಯಾನ್ಸರ್ ಹಾಸ್ಪಿಟಲ್, ಶಂಕರ್ಪುರ. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಸ್ತಮಾದ ಡಯಾಗ್ನೋಸಿಸ್ ಬಗ್ಗೆ ಮಾತಾಡೋಣ. ಈಗ ಅಸ್ತಮಾದ ಡಯಾಗ್ನೋಸಿಸ್ ಅಂದರೆ ಅಸ್ತಮಾ ತೊಂದರೆ ಇದೆಯಾ ಇಲ್ವಾ ಕಂಡುಹಿಡಿಯೋದು ಹೇಗೆ. ಅದರಲ್ಲಿ ಅಸ್ತಮಾ ಡಯಾಗ್ನೋಸಿಸ್ ಅಂದಾಗ ಅದು 3 ಭಾಗವಾಗಿ ನಾವು ವಿಂಗಡಿಸ್ತೀವಿ. ಒಂದು ಮೊದಲನೇದಾಗಿ ಹಿಸ್ಟರಿ. ಇವಾಗ ಹಿಸ್ಟರಿ ಅಂತ ಹೇಳಿದ್ರೆ ಯಾವಾಗ್ಲಿಂದ ತೊಂದರೆ ಇದೆ, ಇವಾಗ ಕೆಮ್ಮು, ಕಫ, ಉಸಿರಾಡ ತೊಂದರೆ ಯಾವಾಗಿಂದ ಇದೆ, ಏನು ಮಾಡಿದ್ರೆ ಜಾಸ್ತಿ ಆಗುತ್ತೆ, ಏನು ಮಾಡಿದ್ರೆ ಕಡಿಮೆ ಆಗುತ್ತೆ, ಯಾವ ಮದ್ದು ತಗೊಂಡ್ರೆ ಕಡಿಮೆ ಆಗುತ್ತೆ, ಯಾವ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀರಾ, ಎಷ್ಟು ಸಲ ಹಾಕ್ಸ್ಕೊಂಡಿದ್ದೀರಾ, ಇದೆಲ್ಲ ಒಂದು ಹಿಸ್ಟ್ರಿ. ಅದಲ್ಲದೆ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಟೆಸ್ಟಿಂಗ್ ಅಂತ ಹೇಳಿದಾಗ ನಮಗೆ ಅದರಲ್ಲಿ ಬೇರೆ ಬೇರೆ ವಿಧಾನಗಳಿದ್ದಾವೆ. ಒಂದು ಇಮೇಜಿಂಗ್ ಅಂತ ಹೇಳಿದ್ರೆ ಚೆಸ್ಟ್ ಎಕ್ಸ್ರೇ ಆಗಿರ್ಬೋದು, CT ಸ್ಕ್ಯಾನ್ ಆಗಿರ್ಬೋದು. ಅದಲ್ಲದೆ ಟೆಸ್ಟಿಂಗಿಗೆ ಬಂದಾಗ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಹೇಳ್ತೀವಿ. ಅಂದರೆ ಊದುವ ಪರೀಕ್ಷೆ, ಲಂಗ್ಸ್ ಶ್ವಾಸಕೋಶದ ಪರೀಕ್ಷೆ, ಅದರದ್ದು ಕೆಪಾಸಿಟಿ ಏನಿದೆ, ಅದರದ್ದು ಊದುವ ಕೆಪಾಸಿಟಿ ಏನಿದೆ, ಗಾಳಿ ತುಂಬುವ ಕೆಪಾಸಿಟಿ ಏನಿದೆ, ಉಸಿರಾಟದಲ್ಲಿ ಏನಾದರೂ ತೊಂದರೆ ಇದೆಯಾ, ತಡೆ ಬರ್ತಾ ಇದೆಯಾ, ಅಬ್ಸ್ಟ್ರಕ್ಷನ್ ಇದೆಯಾ, ಅಥವಾ ಉಸಿರು ತುಂಬಿಕೊಳ್ಳೋದ್ರಲ್ಲಿ ಕಷ್ಟ ಇದೆಯಾ, ಇದನ್ನೆಲ್ಲ ನೋಡುವಂಥದ್ದು ಪಲ್ಮನರಿ ಫಂಕ್ಷನ್ ಟೆಸ್ಟ್. ಇದಲ್ಲದೆ ನೆಕ್ಸ್ಟ್ ಬ್ರಾಂಕಿಯಲ್ ಪ್ರೊವೊಕೇಶನ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಬ್ರಾಂಕಿಯಲ್ ಪ್ರೊವೊಕೇಶನ್ ಟೆಸ್ಟಿಂಗ್ ಅಂತ ಹೇಳಿದಾಗ ಒಂದು ಪದಾರ್ಥವನ್ನು ಪೇಷಂಟ್ಗೆ ಶ್ವಾಸಕೋಶದಲ್ಲಿ ಉಸಿರಾಡೋ ಥರ ಕೊಟ್ಟು ನಾವು ಮತ್ತೆ ಪಲ್ಮನರಿ ಫಂಕ್ಷನ್ ಟೆಸ್ಟಿಂಗ್ ಮಾಡಿ ನೋಡೋದು ವೆದರ್ ಆ ವಸ್ತುವಿಂದ ಅವರಿಗೆ ತೊಂದರೆ ಉಂಟಾಗುತ್ತಾ ಇಲ್ವಾ, ಅಥವಾ ಅದು ಪಲ್ಮನರಿ ಫಂಕ್ಷನ್ ಟೆಸ್ಟಲ್ಲಿ ನಮಗೆ ಕಂಡು ಬರುತ್ತಾ ಇಲ್ವಾ. ಇವಾಗ ನಾರ್ಮಲ್ PFT ಇರೋರಲ್ಲಿ ಅಥವಾ ನಿಯರ್ ನಾರ್ಮಲ್ PFT ಇರೋರಲ್ಲಿ ಬಟ್ ಕ್ಲಿನಿಕಲ್ ಹಿಸ್ಟ್ರಿ ತುಂಬ ಆಸ್ತಮಾ ಸಜೆಸ್ಟಿವ್ ಆಗಿರೋರಲ್ಲಿ ನಾವು ಇದನ್ನು ಪ್ರಯೋಗ ಮಾಡ್ಬೋದು. ಬ್ರಾಂಕಿಯಲ್ ಪ್ರೊವೊಕೇಶನ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಇದಲ್ಲದೆ ಪೀಕ್ ಫ್ಲೋ ಮಾನಿಟರಿಂಗ್ ಅಂತ ಹೇಳ್ತೀವಿ. ಪೀಕ್ ಫ್ಲೋ ಮೀಟರ್ ಅಂತ ಒಂದು ವಸ್ತು ಇದೆ. ಅದರಿಂದ ನಾವು ಶ್ವಾಸಕೋಶದ ಟೆಸ್ಟಿಂಗನ್ನು ಮಾಡ್ಬೋದು. ಈಗ ಪೀಕ್ ಫ್ಲೋ ಮೀಟರ್ ಮಾನಿಟರಿಂಗ್ ಅಂತ ಹೇಳಿದ್ರೆ ಅದು ಪೇಷಂಟ್ಸ್ ತಮ್ಮ ಮನೆಯಲ್ಲೇ ಮಾಡಬಹುದಾದಂತಹ ಒಂದು ಟೆಸ್ಟ್. ಇದನ್ನು ಬೇರೆ ಬೇರೆ ಟೈಮ್, ದಿನದ ಬೇರೆ ಬೇರೆ ಟೈಮ್, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಥವಾ ಬಿಸಿಲಿದ್ದಾಗ, ಟೆಂಪ್ರೇಚರ್ ಕಡಿಮೆ ಇದ್ದಾಗ ಎಲ್ಲ ಮಾಡಿ ನಾವು, ಯಾಕಂದರೆ ಇದು ಪೀಕ್ ಫ್ಲೋ ಅನ್ನೋದು ಪ್ರತಿಯೊಬ್ಬ ಪೇಷಂಟ್ನ ಒಂದು ಅವ್ರದ್ದೇ ಆದಂತಹ ಒಂದು ನಾರ್ಮಲ್ ವ್ಯಾಲ್ಯೂಸ್ ಇರುತ್ತೆ. ಸೊ ಆ ನಾರ್ಮಲ್ ವ್ಯಾಲ್ಯೂಸ್ಗೆ ಕಂಪೇರ್ ಮಾಡಿ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದರಲ್ಲಿ ನಾವು ಯಾವ ಥರದ ಟ್ರೀಟ್ಮೆಂಟ್ ಅವ್ರಿಗೆ ಕೊಡಬೇಕು ಅನ್ನೋದನ್ನು ನಾವು ಖಚಿತ ಮಾಡ್ಬೋದು. ಮುಂದೆ ಡಯಾಗ್ನೋಸಿಸಲ್ಲಿ 3ನೇದಾಗಿ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಕ್ಲಿನಿಕಲ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಇವಾಗ ಪೇಷಂಟ್ ಹೇಗಿದ್ದಾರೆ, ಅವ್ರಿಗೆ ಅಲರ್ಜಿ ಅಥವಾ ಆಸ್ಮಾದು ಬೇರೆ ಬೇರೆ ಸೈನ್ಸ್ ಏನಾದರೂ ಇದೆಯಾ. ಅಲರ್ಜಿಕ್ ಶೈನ್ ಅಂತ ಹೇಳ್ತೀವಿ. ಅಲರ್ಜಿಕ್ ರೈನೈಟಿಸ್ ಇರೋರಲ್ಲಿ ಇಲ್ಲಿ ಒಂದು ಲೈನ್ ಕಂಡು ಬರುತ್ತೆ. ಮತ್ತು ಕಣ್ಣುಗಳಲ್ಲಿ ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಆಗುವಂಥದ್ದು, ಅಥವಾ ಅಟೋಪಿ, ಸ್ಕಿನ್ನಲ್ಲಿ ರ್ಯಾಷಸ್ ಆಗುವಂಥದ್ದು, ಆ ಥರದ್ದು ಏನಾದರೂ ಇದೆಯಾ. ಮತ್ತು ನಮ್ಮ ರೆಸ್ಪಿರೇಟರಿ ಸಿಸ್ಟಮಿಗೆ ಬಂದಾಗ ಅಲ್ಲಿ ನಮಗೇನಾದರೂ ವೀಸ್ ಕೇಳಿ ಬರ್ತಾ ಇದೆಯಾ, ಅಥವಾ ಇನ್ಫೆಕ್ಷನ್ ಇರೋ ಥರ ಏನಾದರೂ ಸೈನ್ಸ್ ಏನಾದರೂ ಕಂಡು ಬರ್ತಾ ಇದೆಯಾ. ಇದನ್ನೆಲ್ಲ ನೋಡೋವಂಥದ್ದು ಕ್ಲಿನಿಕಲ್ ಎಕ್ಸಾಮಿನೇಷನ್. ಇದು ವೆರಿ ಇಂಪಾರ್ಟೆಂಟ್ ಪಾರ್ಟ್ ಆಫ್ ಡಯಾಗ್ನೋಸಿಸ್. ಈಗ ನಾವು ಆಸ್ತಮಾ ಕಂಡುಹಿಡಿಯೋದು ಹೇಗೆ ಅಂತ ತಿಳ್ಕೊಂಡ್ವಿ, ಡಯಾಗ್ನೋಸಿಸ್ ಹೇಗೆ ಅಂತ ತಿಳ್ಕೊಂಡ್ವಿ. ಮುಂದೆ ಆಸ್ತಮಾದ ಟ್ರೀಟ್ಮೆಂಟ್ ಹೇಗೆ ಮಾಡೋದು, ಅದರ ಚಿಕಿತ್ಸೆ ಹೇಗೆ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಅಲರ್ಜೆನ್ ಅವಾಯ್ಡೆನ್ಸ್, ಅಥವಾ ನಿಮಗೆ ತೊಂದರೆಯನ್ನು ಉಂಟು ಮಾಡುವಂತಹ ಒಂದು ವಸ್ತು ನಿಮಗೆ ಗೊತ್ತಾದಲ್ಲಿ ಅದನ್ನು ಅವಾಯ್ಡ್ ಮಾಡುವಂಥದ್ದು. ಸೊ ಫಾರ್ ಎಕ್ಸಾಂಪಲ್ ಧೂಳು ಮತ್ತು ಪೋಲನ್ ಅಂತ ಏನು ಹೇಳ್ತೀವಿ, ಪಾರ್ಥೇನಿಯಂ ಗಿಡ ಆಗಿರ್ಬೋದು, ಅಥವಾ ಬೇರೆ ಫ್ಲವರಿಂಗ್ ಪ್ಲಾಂಟ್ಸ್ ಆಗಿರ್ಬೋದು, ಅದರದ್ದು ಸೀಡ್ಸ್ ಎಲ್ಲ ಏನು ಡ್ಯೂರಿಂಗ್ ಪೋಲಿನೇಷನ್ ಏನು ಗಾಳಿಲಿ ಇರುತ್ತೆ ಅದು ಅಸ್ತಮಾ ಉಂಟು ಮಾಡುತ್ತೆ. ಸೊ ಪೋಲನ್. ಮತ್ತು ಕಾಕ್ರೋಚ್ದು ಒಂದು ಕಾಕ್ರೋಚ್ ಬಾಡಿಯಲ್ಲಿರುವಂತಹ ಒಂದು ಪ್ರೋಟೀನ್ ಕೂಡ ಅಸ್ತಮಾಗೆ ಒಂದು ಅಲರ್ಜನ್ ಆಗಿ ಕಂಡು ಬಂದಿದೆ. ಅದನ್ನೆಲ್ಲ ಅವಾಯ್ಡ್ ಮಾಡುವಂಥದ್ದು. ಮತ್ತು ಹೇಗೆ ಅವಾಯ್ಡ್ ಮಾಡೋದು? ಸೊ ಅವಾಯ್ಡ್ ಮಾಡೋದು ಹೇಗೆ? ಇವಾಗ ವೆರಿ ಸಿಂಪಲ್, ವೆರಿ ಕ್ಲಿಯರ್ಲಿ, ಇವಾಗ ಧೂಳು ಅಥವಾ ಸ್ಮೋಕ್ ಅಥವಾ ಪಾರ್ಟಿಕ್ಯುಲರ್ ಮ್ಯಾಟರ್ ಜಾಸ್ತಿ ಇರೋಲ್ಲಿ ಮಾಸ್ಕ್ ಉಪಯೋಗಿಸುವಂಥದ್ದು. ಮಾಸ್ಕ್ ಉಪಯೋಗಿಸಿದಾಗ ನಾವು ಸೇವನೆ ಮಾಡುವಂಥ ಗಾಳಿಯಲ್ಲಿ ಆ ಇರುವಂಥ ಪಾರ್ಟಿಕಲ್ಸ್ ಪ್ರಮಾಣ ತುಂಬ ಕಡಿಮೆ ಆಗುತ್ತೆ. ಅದು ತುಂಬ ಕಡಿಮೆ ಆದಾಗ ನಮ್ಗೆ ಸಿಂಪ್ಟಮ್ಸ್ ಬರುವಂಥದ್ದು ಕಂಟ್ರೋಲಿಗೆ ಬರುತ್ತೆ. ಅದು ಮೊದಲನೇದಾಗಿ. ಎರಡನೇದಾಗಿ ಟೈಮ್ಲಿ ಡಯಾಗ್ನೋಸಿಸ್ ಆ್ಯಂಡ್ ಟ್ರೀಟ್ಮೆಂಟ್. ಅಂದರೆ ಇವಾಗ ತೊಂದರೆ ಉಂಟಾದಾಗ, ಇವಾಗ ನೀವು ನೋಡ್ತಾ ಇದ್ದೀರಿ ತುಂಬ ದಿನ ಕೆಮ್ಮು ಬರ್ತಾ ಇದೆ ಒಬ್ಬರಿಗೆ, ತುಂಬ ದಿನ ಒಂದ್ಸಲಿ ಕೆಮ್ಮು ಶುರುವಾದರೆ ಒಂದು 15 ದಿನ 20 ದಿನ ತಿಂಗಳು ನಿಲ್ತಾ ಇಲ್ಲ. ಆಗಲಿ ಕೆಮ್ಮು ಜೊತೆ ಅವ್ರಿಗೆ ವೀಸಿಂಗ್, ಉಸಿರಾಟದ ತೊಂದರೆ, ಮೊದಲು ಆರಾಮಾಗಿ ಓಡಾಡ್ತಾ ಇದ್ರು, ಈಗ 4 ಹೆಜ್ಜೆ ಓಡಾಡಲಿಕ್ಕೆ ಕಷ್ಟ ಆಗುತ್ತೆ. ಇದೆಲ್ಲ ನೋಡುವಾಗ ಇನ್ನು ಜಾಸ್ತಿ ಆಗಲಿಕ್ಕೆ ಕಾಯದೆ ಆ ಟೈಮಲ್ಲೇ ಬಂದು
ಶ್ವಾಸಕೋಶ ತಜ್ಞರನ್ನು ಕಂಡು ಅದಕ್ಕೆ ಸರಿಯಾದಂತಹ ಮೆಡಿಸಿನನ್ನು ತಗೊಂಡಾಗ ಅಸ್ತಮಾದಿಂದಾಗುವಂತಹ ತೊಂದರೆ ಅಥವಾ ಅಸ್ತಮಾದಿಂದಾಗುವಂತಹ ಜೀವನ ಶೈಲಿಯಲ್ಲಿ ಆಗುವಂತಹ ತೊಂದರೆಯನ್ನು ನಾವು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಅಲ್ಲಿ ಇಡ್ಬೋದು. ಮೂರನೇದಾಗಿ ಅಸ್ತಮಾಗೆ ಟ್ರೀಟ್ಮೆಂಟ್ ಅಂತ ಬಂದಾಗ ಇನ್ಹೇಲರ್ ಥೆರಪಿ ಅಂತ ಏನು ಹೇಳ್ತೀವಿ, ಅದು ಕಾರ್ನರ್ ಸ್ಟೋನ್ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಅಸ್ತಮಾ ಅನ್ನೋ ಒಂದು ಕಾಯಿಲೆ ನಮಗೆ ಡಯಾಗ್ನೋಸ್ ಆದ್ರೆ ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಥೆರಪಿ ಇಸ್ ಇನ್ಹೇಲ್ಡ್ ಫಾರ್ಮ್ ಆಫ್ ಥೆರಪಿ. ಸೊ ಇನ್ಹೇಲ್ಡ್ ಫಾರ್ಮ್ ಆಫ್ ಥೆರಪಿ ಅಲ್ಲಿ ಇನ್ಹೇಲರ್ಸ್ ಅಂತ ಹೇಳ್ತೀವಿ. ಇನ್ಹೇಲರ್ಸ್ ಅಲ್ಲಿ ಇದ್ರ ಮುಂಚೆನೆ ನಾವು ಒಂದೆರಡು ಸಂಚಿಕೆಯಲ್ಲಿ ಮಾತಾಡಿದ್ವಿ ಬೇರೆ ಬೇರೆ ತರಹದ ಇನ್ಹೇಲರ್ಸ್ ಏನು ಅಂತ ಹೇಳಿ. ಸೊ ಇನ್ಹೇಲರ್ ಅಲ್ಲಿ ಏನು ಅಂತ ಹೇಳಿದ್ರೆ ನಾವು ಮೆಡಿಸಿನ್ ತಗೊಂಡಾಗ ಸೀದಾ ಅದು ಶ್ವಾಸಕೋಶಕ್ಕೆ ಹೋಗಿ ಶ್ವಾಸನಾಳದಲ್ಲಿ ಎಲ್ಲಿ ತೊಂದರೆ ಇದೆಯೋ ಅಲ್ಲಿ ಅದು ಕೆಲಸ ಮಾಡುತ್ತೆ. ಹಾಗಾಗಿ ನಾವು ಉಪಯೋಗಿಸಬೇಕಾದಂಥ ಡೋಸೇಜು ಕಡಿಮೆ ಆಗುತ್ತೆ ಮತ್ತೆ ಅದನ್ನ ಸಿಸ್ಟಮಿಕ್ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ ಅದು ಕೂಡ ತುಂಬಾ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇನ್ಹೇಲರ್ಸ್ ಅಂಡ್ ಅಡ್ಹೆರೆನ್ಸ್ ಟು ಇನ್ಹೇಲರ್ ಒಂದೇ ಸಲ ತಗೊಂಡು ಕಡಿಮೆ ಆದ್ಮೇಲೆ ಮತ್ತೆ ಬಿಟ್ಟು ಬರೋದು ಅದು ತಪ್ಪಾಗುತ್ತೆ. ಸೊ ಇನ್ಹೇಲರ್ ಥೆರಪಿಗೆ ಅಡ್ಹೆರೆನ್ಸ್ ಇರಬೇಕು. ಡಾಕ್ಟರ್ ಹೇಳಿದಾಗೆ ಹೇಳಿದ ಟೈಮಲ್ಲಿ ಡೋಸೇಜಲ್ಲಿ ತಗೊಂಡು ರೆಗ್ಯುಲರ್ ಆಗಿ ತಗೊಂಡು ಫಾಲೋ ಅಪ್ ಅಲ್ಲಿ ಇರಬೇಕು. ಆವಾಗ ನಾವು ಸಿಂಪ್ಟಮ್ಸ್ನ ಸಾಕಷ್ಟು ಕಂಟ್ರೋಲ್ ಮಾಡಿ ಜೀವನದಲ್ಲಿ ಏನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋಂಥ ಒಂದು ಸಂಗತಿ ನೋಡ್ಕೊ. ಮುಂದೆ ಟ್ರೀಟ್ಮೆಂಟ್ ಮಾಡುವಾಗ ನಾವು ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೀವಿ. ಅಂದರೆ ಇವಾಗ ಅಸ್ತಮಾ ಅಲ್ಲದೆ ಬೇರೆ ತೊಂದರೆ ಇರುವಂಥದ್ದು, ಈಗ ಫಾರ್ ಎಕ್ಸಾಂಪಲ್ ಹಾರ್ಟ್ ಫೇಲ್ಯೂರ್ ಅಥವಾ ಹೃದಯದಾಘಾತ ಆದಾಗ ಹಾರ್ಟ್ ಸರಿಯಾಗಿ ಪಂಪ್ ಮಾಡದೇ ಇರುವಾಗ ಅದು ಕೂಡ ಅಸ್ತಮಾ ಹಾಗೆ ಕಾಣುವಂಥ ಒಂದು ಸಂದರ್ಭ ಇರುತ್ತೆ. ಇವಾಗ ಕಾರ್ಡಿಯಾಕ್ ಅಸ್ತಮಾ ಅಂತ ಹೇಳ್ತೀವಿ. ಆ ಪೇಷಂಟ್ಸ್ ಅಲ್ಲೂ ವೀಸಿಂಗ್ ಇರ್ಬೋದು, ಅವರಲ್ಲೂ ಕೆಮ್ಮು ಇರ್ಬೋದು, ಅವರಲ್ಲೂ ಕಫ ಇರ್ಬೋದು. ಬಟ್ ಕೋಮಾರ್ಬಿಡಿಟೀಸ್ ಏನೇನಿದೆ ಅದನ್ನ ನಾವು ಸರಿಯಾಗಿ ಗುರುತಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ಅಸ್ತಮಾ ಟ್ರೀಟ್ಮೆಂಟ್ ಅಥವಾ ಅಸ್ತಮಾ ಕಂಟ್ರೋಲ್ ಅನ್ನೋದು ತುಂಬಾ ಸುಲಭ ಆಗ್ತಾ ಬರುತ್ತೆ. ಕೋಮಾರ್ಬಿಡಿಟೀಸ್ ಆದ ನಂತರ ಅಸೋಸಿಯೇಟೆಡ್ ಕಂಡೀಷನ್ಸ್ ಅಂತ ಹೇಳ್ತೀವಿ. ಅಸೋಸಿಯೇಟೆಡ್ ಕಂಡೀಷನ್ಸ್ ಅಲ್ಲಿ ಈಗ ಫಂಗಲ್ ಸೆನ್ಸಿಟಿವಿಟಿ, ಆಸ್ಪರ್ಜಿಲ್ಲಸ್ ಅನ್ನೋ ಒಂದು ಫಂಗಸ್ಗೆ ಬಾಡಿ ಜಾಸ್ತಿ ಸೆನ್ಸಿಟಿವಿಟಿ ಆದಾಗ ಅವರಲ್ಲಿ ಬರೀ ಇನ್ಹೇಲರ್ ಅಥವಾ ಬರೀ ಮೆಡಿಸಿನ್ಸ್ ಕೆಲಸ ಮಾಡದೇ ಇರ್ಬೋದು ಅಥವಾ ಡೋಸೇಜ್ ಜಾಸ್ತಿ ಬೇಕಾಗ್ತಾ ಇರ್ಬೋದು. ಸೊ ಇದನ್ನ ನಾವು ಸರಿಯಾಗಿ ಗುರುತಿಸಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್, ಇವಾಗ ಫಂಗಲ್ ಸೆನ್ಸಿಟಿವಿಟಿ ಆಗಿರ್ಬೋದು, ABPA ಅಂತ ಹೇಳ್ತೀವಿ, ಅಲರ್ಜಿಕ್ ಬ್ರಾಂಕೋಪಲ್ಮನರಿ ಆಸ್ಪರ್ಜಿಲ್ಲೋಸಿಸ್. ಇದು ಒಂದು ಆಸ್ಪರ್ಜಿಲ್ಲಸ್ ಅನ್ನುವಂತಹ ಒಂದು ಫಂಗಸ್ಗೆ ಆಗುವಂತಹ ಒಂದು ಅಲರ್ಜಿಕ್ ರಿಯಾಕ್ಷನ್, ಬಾಡಿಯಲ್ಲಿ ಅಲರ್ಜಿಕ್ ರಿಯಾಕ್ಷನ್ ಆಗೋದು. ಇದು ಅಸ್ತಮಾ ಪೇಷಂಟ್ಸ್ ಅಲ್ಲಿ ನಾವು ತುಂಬಾ ಜಾಸ್ತಿ ಕಂಡು ಬರ್ತೀವಿ. ಎಷ್ಟು ಜಾಸ್ತಿ ಅಂತ ಹೇಳಿದ್ರೆ ABPAಗೆ ಒನ್ ಆಫ್ ದ ಡಯಾಗ್ನೋಸ್ಟಿಕ್ ಕ್ರೈಟೀರಿಯಾ ಸಿವಿಯರ್ ಅನ್ಕಂಟ್ರೋಲ್ಡ್ ಆಸ್ತಮಾ ನೋಡ್ತೀವಿ ನಾವು. ಸೊ ಸಿವಿಯರ್ ಅನ್ಕಂಟ್ರೋಲ್ಡ್ ಆಸ್ತಮಾ ಇದ್ದಾಗ ಇದು ಎಲ್ಲದನ್ನು ನಾವು ನೋಡಬೇಕಾಗುತ್ತೆ. ಇದಲ್ಲದೆ ಗ್ಯಾಸ್ಟ್ರೈಟಿಸ್ ಅಥವಾ ಸಿಂಪಲ್ ಡಿಸೀಸ್ ಸಚ್ ಆಸ್ ಗ್ಯಾಸ್ಟ್ರೋಇಸೋಫೆಜಲ್ ರಿಫ್ಲಕ್ಸ್ ಅಂತ ಹೇಳ್ತೀವಿ. ಅಂದ್ರೆ ತಿಂದಿದ್ದು ಸರಿಯಾಗಿ ಅರಗದೆ ಅನ್ನನಾಳಕ್ಕೆ ವಾಪಸ್ ಬರುವಂಥದ್ದು. ಸೊ ಅದಿದ್ದಾಗಲೂ ಕೂಡ ಅದು ಆಸ್ತಮಾ ತೊಂದರೆನ ಜಾಸ್ತಿ ಮಾಡುತ್ತೆ ಅಥವಾ ಅದರ ಕಂಟ್ರೋಲನ್ನು ಕಷ್ಟ ಮಾಡುತ್ತೆ. ಸೊ ಹಾಗಾಗಿ ಇದರ ಎರಡನ್ನು ನಾವು ಟ್ರೀಟ್ಮೆಂಟ್ ಇದೆಲ್ಲ ಒಂದೊಂದು ಇದನ್ನ ನಾವು ಕಂಡುಹಿಡ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ನಾವು ಕೊಟ್ಟಾಗ ಅಸ್ತಮಾ ಕಂಟ್ರೋಲ್ ಸುಲಭವಾಗುತ್ತೆ. ಮುಂದೆ ಹೋಗ್ತಾ ಈಗ ನಾವು ಅಸ್ತಮಾ ಏನು ಅಂತ ಗುರುತಿಸಿದ್ವಿ, ಅದಕ್ಕೆ ಹೇಗೆ ಟ್ರೀಟ್ಮೆಂಟ್ ಕೊಡೋದು ಅಂತ ತಿಳ್ಕೊಂಡ್ವಿ, ಹೇಗೆ ಮುಂದೆ ಪ್ರಿವೆಂಟ್ ಮಾಡೋದು ಹೇಗೆ, ಅಲರ್ಜನ್ ಅವಾಯ್ಡೆನ್ಸ್ ಬಗ್ಗೆ ಮಾತಾಡಿದ್ವಿ. ಇನ್ನೊಂದು ಮುಖ್ಯವಾದಂತಹ ಒಂದು ಅಂಶ ಏನು ಅಂತ ಹೇಳಿದ್ರೆ ವ್ಯಾಕ್ಸಿನೇಷನ್, ಅಡಲ್ಟ್ ವ್ಯಾಕ್ಸಿನೇಷನ್ಸ್. ಈಗ ಫ್ಲೂ ಮತ್ತೆ ನಿಮೋಕಾಕಲ್ ಕಾಯಿಲೆ ಬಗ್ಗೆ ನೀವು ಆಲ್ರೆಡಿ ಕೇಳ್ತಾ ಇರ್ಬೋದು ರೇಡಿಯೋದಲ್ಲಿ, ಟಿವಿಯಲ್ಲಿ. ಈಗ ಮೆದುಳು, ಮಧ್ಯ ಕಿವಿ ಮತ್ತೆ ರೆಸ್ಪಿರೇಟರಿ ಸಿಸ್ಟಮ್ನ ಎಲ್ಲ ಇನ್ವಾಲ್ವ್ ಮಾಡೋಂಥ ಒಂದು ಬ್ಯಾಕ್ಟೀರಿಯಾ ನಿಮೋಕಾಕಸ್ ಅಂತ ಹೇಳ್ತೀವಿ. ಅದರ ವಿರುದ್ಧ ನಾವು ಸಿವಿಯರ್ ಡಿಸೀಸ್ ಆಗದೇ ಇರೋ ಹಾಗೆ ತಡೆಗಟ್ಟೋ ಹಾಗೆ ನಾವು ವ್ಯಾಕ್ಸಿನೇಷನ್ಸ್ ತಗೊಳ್ಬೋದು. ಅದು ಒಂದು. ಎರಡನೇದು ಫ್ಲೂ ಅಂತ ಹೇಳಿದ್ರೆ H1N1 ಎಲ್ಲರೂ ಕೇಳೇ ಇದ್ದೇ ಇದ್ದೀರಾ. H1N1 2009 ಬಂದಾಗ ತುಂಬಾ ತೊಂದರೆ ಉಂಟು ಮಾಡ್ತು, ತುಂಬಾ ಜೀವಗಳನ್ನು ತಗೊಳ್ತು. ಪ್ಯಾಂಡಮಿಕ್ ಆಗಿ ಅಂದ್ರೆ ಆಲ್ ಓವರ್ ದ ವರ್ಲ್ಡ್ ಜಗತ್ತಾದ್ಯಂತ ನಾವು ಆ ಕಾಯಿಲೆಯನ್ನು ಕಂಡ್ವಿ. ಸೊ ಫ್ಲೂನ ಪ್ರಿವೆಂಟ್ ಮಾಡೋವಂಥದ್ದು. ಈಗ ಫ್ಲೂ ಅಂತ ಹೇಳಿದಾಗ ಅದು ಪ್ರತಿ ವರ್ಷ ಅದರಲ್ಲಿ ಬೇರೆ ಬೇರೆ ಸಣ್ಣ ಬದಲಾವಣೆಗಳನ್ನ ನಾವು ನೋಡ್ತೀವಿ. H1N1 ಆಗಿರ್ಬೋದು, ಈಗ H5N1 ಅಂತ ಹೇಳ್ತೀವಿ ಕೋಳಿ ಜ್ವರ, ಅಥವಾ H3N2 ಅಂತ ಹೇಳ್ತೀವಿ. ಅದು ಹೋದ್ಸಲಿ ಕೋವಿಡ್ ಜೊತೆಯಲ್ಲಿ ನಾವು H3N2 ನೋಡಿದ್ವಿ. ಹಂದಿ ಜ್ವರ ಅಗೇನ್ H5N1. ಸೊ ಇದೆಲ್ಲ ನಾವು ನೋಡ್ತಾ ಇರ್ತೀವಿ. ಹೀಗಿರುವಾಗ ನಾವು ಫ್ಲೂ ವ್ಯಾಕ್ಸಿನೇಷನ್ ತಗೊಂಡಾಗ ಆ ಸಿವಿಯರ್ ಡಿಸೀಸ್ ಅಂದ್ರೆ ಕಾಯಿಲೆ ಬಂದು ನಿಮೋನಿಯಾ ಆಗಿ ನಾವು ICUಲಿ ಬರುವಂಥದ್ದನ್ನ ನಾವು ತಡಿಬೋದು. ಸೊ ಇದಕ್ಕಾಗಿ ನಾವು ವ್ಯಾಕ್ಸಿನೇಷನ್ನ ಪ್ರತಿಯೊಬ್ಬ ಅಸ್ತಮಾ ಪೇಷಂಟನ್ನು ತಗೊಳ್ಬೇಕು ಅಂತ ಹೇಳ್ತೀವಿ. ಅದಕ್ಕೆ ಆದಂಥ ಒಂದು ಸ್ಕೆಡ್ಯೂಲ್ ಇದೆ. ಆ ಸ್ಕೆಡ್ಯೂಲನ್ನು ನಾವು ಫಾಲೋ ಮಾಡಿದಾಗ ದೆನ್ ಅದರಿಂದ ಆಗುವಂಥ ತೊಂದರೆಗಳನ್ನ ನಾವು ದೂರ ಇಡ್ಬೋದು.
ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಇಂಪಾರ್ಟೆಂಟ್ ಇದೆಲ್ಲ ಮಾಡಿ ಆದ್ಮೇಲೂ ನಾವು ಏನು ಮಾಡ್ಬೋದು ನಮ್ಮ ಲಂಗ್ ಇಂಪ್ರೂವ್ ಮಾಡಲಿಕ್ಕೆ ಅಥವಾ ಅಸ್ತಮಾನ ದೂರ ಇಡಲಿಕ್ಕೆ ಅಂದರೆ ಎಕ್ಸರ್ಸೈಸ್. ಸೊ ಎಕ್ಸರ್ಸೈಸಲ್ಲಿ ವಿಧವಾದಂಥ ಎಕ್ಸರ್ಸೈಸ್, ಲಂಗ್ಗೆ ಇಂಪ್ರೂವ್ಮೆಂಟ್ ಆಗುವಂತಹ ಎಕ್ಸರ್ಸೈಸಸ್ ಇದೆ, ನಾರ್ಮಲ್ ಜನರಲ್ ವೆಲ್ಬೀಯಿಂಗಿಗೆ ಇರುವಂತಹ ಎಕ್ಸರ್ಸೈಸ್. ಈಗ ಲಂಗ್ಗೆ ಇಂಪ್ರೂವ್ಮೆಂಟ್ ಆಗುವಂಥದ್ದಲ್ಲಿ ಎಸ್ಪೆಷಲಿ ಸ್ವಿಮ್ಮಿಂಗ್. ಸೊ ಈ ಥರ ಯಂಗ್ ಪೇಷಂಟ್ಸ್ ಅಥವಾ ಮಕ್ಕಳಲ್ಲಿ ನಾವು ಯಾವಾಗ ಅಸ್ತಮಾ ಮತ್ತೊಂದು ತೊಂದರೆ ನೋಡ್ತೀವಿ, ಅವರಲ್ಲಿ ಸ್ವಿಮ್ಮಿಂಗನ್ನು ನಾವು ತುಂಬ ಎನ್ಕರೇಜ್ ಮಾಡ್ತೀವಿ. ಯಾಕೆಂದರೆ ಸ್ವಿಮ್ಮಿಂಗ್ ಮಾಡಿದಾಗ ಅದರಲ್ಲಿ ಲಂಗ್ಸ್ ತುಂಬ ಉಪಯೋಗಕ್ಕೆ ಬರುತ್ತೆ ಆ್ಯಂಡ್ ಲಂಗ್ ಡೆವಲಪ್ಮೆಂಟಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಎಷ್ಟೊಂದು ಜನರಲ್ಲಿ ಅಸ್ತಮಾ ಇಲ್ಲದೆ ಇರೋ ಹಾಗೆ ನಾವು ನೋಡಿಬಿಟ್ಟಿದ್ದೀವಿ. ಸ್ವಿಮ್ಮಿಂಗ್ ಮಾಡಿ ರೆಗ್ಯುಲರ್ ಆಗಿ ಮಾಡಿದಾಗ ಅದು ಇಲ್ಲದೆ ಇರೋ ಥರ ಕೂಡ ನಮಗೆ ಕಂಡು ಬಂದಿದೆ. ಅದಲ್ಲದೆ ಕಾರ್ಡಿಯೋ ಎಕ್ಸರ್ಸೈಸಸ್ ಅಂತ ಹೇಳ್ತೀವಿ, ಬ್ರಿಸ್ಕ್ ವಾಕಿಂಗ್ ಅಥವಾ ಜಾಗ್ ಮಾಡೋದು ಅಥವಾ ಯೋಗ. ಅಗೇನ್ ಯೋಗ ಅನ್ನೋದು ಈಸ್ ಬಹಳ ಒಳ್ಳೆ ಒಂದು ನಮ್ಮ ದೇಶದಲ್ಲಿ ಫಾಲೋ ಆಗುವಂತಹ ಒಂದು ಪ್ರಾಕ್ಟೀಸ್ ಇದು. ಇದರಲ್ಲಿ ನಾವು ಲಂಗಿಗೆ ಮಾತ್ರವಲ್ಲ ಇಡೀ ದೇಹಕ್ಕೂ ನಾವು ಎಲ್ಲ ಉಪಯೋಗಗಳನ್ನು ಕಂಡು ಬರ್ತೀವಿ, ನೋಡ್ತೀವಿ. ಸೊ ಇದರಲ್ಲಿ ನಾವು ಯೋಗದಲ್ಲೂ ಕೂಡ ಇವಾಗ ಶ್ವಾಸಕೋಶಕ್ಕೆ ಸ್ಪೆಸಿಫಿಕ್ ಆದಂತಹ ಸ್ವಲ್ಪ ಆಸನಗಳಿರ್ತವೆ, ಅದನ್ನು ಫಾಲೋ ಮಾಡ್ಬೋದು. ಅದನ್ನು ನಾವು ಅಳವಡಿಸ್ಕೊಂಡ್ರೆ ನಮಗೆ ಈ ಪದೇ ಉಂಟಾಗುವಂಥದ್ದು ಇವಾಗ ಅಸ್ತಮಾದಲ್ಲಿ ಎಕ್ಸಾಸರ್ಬೇಷನ್ ಅಂತ ಹೇಳ್ತೀವಿ. ಎಕ್ಸಾಸರ್ಬೇಷನ್ ಅಂದಾಗ ಒಂದು ಇನ್ಫೆಕ್ಷನ್ ಆಗಿರಬಹುದು ಅಥವಾ ಒಂದು ತಣ್ಣನೆ ನೀರು ಕುಡಿದಿರೋದಾಗಲಿ ಅಥವಾ ಒಂದು ಜಾಸ್ತಿ ಐಸ್ ಕ್ರೀಮ್ ತಿಂದಿರೋದು ಅಥವಾ ಮೂಸಂಬಿ ತಿಂದಿರೋದು ಅಂಥದ್ರಲ್ಲಿ ಜಾಸ್ತಿ ಆಗಿಬಿಡೋದು, ಸಿಂಪ್ಟಮ್ಸ್ ಜಾಸ್ತಿ ಆಗೋದನ್ನು ನಾವು ಎಕ್ಸಾಸರ್ಬೇಷನ್ ಅಂತ ಕರಿತೀವಿ. ಅದರಲ್ಲೂ ಎಸ್ಪೆಷಲಿ ವೀಸಿಂಗ್ ಜಾಸ್ತಿ ಆಗೋದು ಅಥವಾ ತುಂಬ ಕಫ ಉಂಟಾಗೋದು. ಸೊ ಇದೆಲ್ಲ ಆದಾಗ ನಮಗೆ ದಿನನಿತ್ಯ ಜೀವನದಲ್ಲಿ ತುಂಬ ತೊಂದರೆ ಉಂಟಾಗುತ್ತೆ. ಇದನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಇದನ್ನು ಕಡಿಮೆ ಮಾಡೋದು ಅಥವಾ ಝೀರೋಗೆ ತಂದಿಡೋದೇ ನಮ್ಮ ಟ್ರೀಟ್ಮೆಂಟಿನ ಗುರಿಯಾಗಿರುತ್ತೆ. ಸೊ ಅದರಲ್ಲಿ ಎಕ್ಸರ್ಸೈಸಸ್ ಕೂಡ ನಮಗೆ ತುಂಬ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ.